ನೋಡಿ ಏಕ ಬಳಕೆ ಪ್ಲಾಸ್ಟಿಕ್ ಇದನ್ನು ನಿಷೇಧ ಮಾಡಬೇಕು ಅಂತ ಹೇಳಿ ಈಗಾಗಲೇ ಕಾಯ್ದೆ ಇದೆ ಕಾನೂನು ಇದೆ 2016 ರಲ್ಲಿ ನೀತಿ ನಿಯಮಗಳನ್ನು ಮಾಡಿದ್ದೇವೆ ಅದು ಅನುಷ್ಠಾನಕ್ಕೆ ಬಂದಿಲ್ಲ 2021 ರಲ್ಲಿ ಕೇಂದ್ರ ಸರ್ಕಾರನು ಅದನ್ನು ಮಾಡಬೇಕು ಅನ್ನುವಂತ ಒಂದು ಕಾಯ್ದೆಯನ್ನು ತಂದಿದೆ ಈಗಾಗಿ ಇದು ಅನುಷ್ಠಾನ ಮಾಡಲಿಕ್ಕೆ ಪ್ರಮುಖವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವಂತದ್ದು ಬಹಳ ಅತ್ಯವಶ್ಯಕವಾಗಿದೆ ಭೂಮಿ ಇರುವುದೊಂದೇ ಭೂಮಿಯನ್ನು ಉಳಿಸಬೇಕು ಮುಂದಿನ ಪೀಳಿಗೆಗೆ ಇದು ಹಸ್ತಾಂತರಿಸಬೇಕು ಪ್ಲಾಸ್ಟಿಕ್ ನೀರಿನಲ್ಲಿ ಕರಗೋದಿಲ್ಲ ಮಣ್ಣಿನಲ್ಲಿ ಮಣ್ಣಾಗೋದಿಲ್ಲ ಪ್ಲಾಸ್ಟಿಕ್ ವಿಶೇಷವಾಗಿ ಯಾರಾದರೂ ಅದಕ್ಕೆ ಬೆಂಕಿ ಹಚ್ಚಿಬಿಟ್ರೆ ಅದರ ಏನು ಇವತ್ತು ವಿಷ ಬರ್ತದೆ ಗಾಳಿಯಲ್ಲಿ ಹೀಗಾಗಿ ಏಕ ಬಳಕೆ ಪ್ಲಾಸ್ಟಿಕ್ ಏನಿದೆ ಇದು ನಿಷೇಧ ಮಾಡುವಂತದ್ದು ಬಹಳ ಇವತ್ತಿನ ಅತ್ಯಂತ ಅಗತ್ಯವಾಗಿದೆ ಅಂತ ಹೇಳಿ ಮತ್ತೆ ವಿಶೇಷವಾಗಿ ನಾವು ಘೋಷಣೆ ಮಾಡಿದಂತ ನಗರಗಳು ಏನಿದಾವೆ ಈಗಾಗಲೇ ನೀವು ಹೇಳಿದ್ರಿ ಚಾಮುಂಡಿ ಬೆಟ್ಟದಲ್ಲಿ ಇತರ ಪ್ರದೇಶಗಳಲ್ಲಿ ಏನು ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಏನು ಸಮಸ್ಯೆ ಆಗ್ತಾ ಇದೆ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ ಅದು ಸ್ವಚ್ಛತೆ ಪ್ಲಾಸ್ಟಿಕ್ ಮುಕ್ತ ಮಾಡುವಂತದ್ದು ಮತ್ತೆ ಅದಕ್ಕೆ ಕೆಲವು ನೀತಿ ನಿಯಮಗಳನ್ನು ನಾವು ಮಾಡಬೇಕಾಗ್ತದೆ ಏಕೆ ಅಂತ ಹೇಳಿದ್ರೆ ಇವತ್ತು ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಿದ ನಂತರ ಜನರು ಏನು ಇವತ್ತು ಸಾರ್ವಜನಿಕರಿದ್ದಾರೆ ದಿನಸಿ ಅಂಗಡಿಗಳಿಗೆ ಹೋಗ್ತಾರೆ ಕಾಯಿಪಲ್ಲೆ ತರಲಿಕ್ಕೆ ಹೋಗ್ತಾರೆ ಪ್ರತಿಯೊಂದಕ್ಕೂ ಪ್ಲಾಸ್ಟಿಕ್ ಚೀಲಗಳು ಬೇಕು ಆ ಪ್ಲಾಸ್ಟಿಕ್ಗೆ ಪರ್ಯಾಯ ಇವತ್ತು ಬಟ್ಟೆ ಚೀಲ ಇದೆ ಆ ಬಟ್ಟೆ ಚೀಲಕ್ಕೆ ಏನಾದರೂ ಹೆಚ್ಚುವರಿಯಾಗಿ ಅದು ಉತ್ಪಾದನೆ ಮಾಡಲಿಕ್ಕೆ ಏನು ಇವತ್ತು ಅದಕ್ಕೆ ಖರ್ಚಾಗ್ತದೆ ಹಣ ಬೇಕಾಗ್ತದೆ ಅದಕ್ಕೆ ನಾವೇನಾದರೂ ಇನ್ಸೆಂಟಿವ್ ಕೊಟ್ಟರೆ ಪ್ರೋತ್ಸಾಹನ ಕೊಟ್ಟರೆ ಇದನ್ನು ಜಾರಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ ಜನರಲ್ಲಿ ತಿಳುವಳಿಕೆ ಮೂಡ್ತದೆ ಐದು ನಗರ ಅಂತ ಹೇಳಿದ್ದೇವೆ ನೋಡಿ ಬೀದರ್ ಕಲಬುರಗಿ ಮೈಸೂರು ಧರ್ಮಸ್ಥಳ ಈ ರೀತಿಯಲ್ಲಿ ಇನ್ನೊಂದು ನಗರ ಇದೆ ಈ ಐದು ನಗರಗಳು ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ